ಸೋಷಿಯಲ್ ಹೆಲ್ಪರ್ ಮೈನಾರಿಟಿ ಮೇ 1000 ರೂಪಾಯಿ ಪಗಾರ ಕಮ್ಮಾರ ಏನೋ ಮಾತೇನೋ ನಮ್ಮ ಮಕ್ಕಳಿಗೆ ಬಟ್ಟೆ ಏನೋ ಬರಿ ಏನ್ರಿ ನಮ್ಮ ಪರಿಸ್ಥಿತಿ ಬಹಳ ಗಂಭೀರ ಅದ ನೋಡ್ರಿ 2 ಸಾಲ ಹೋಯ್ತು ಅಭಿ ತಕ್ ನೈ ದಿ ಖಾಲಿ ಜೋ ಡುಬಾನೆ ಕ ಸೋಚ್ ರೇ ಮತ್ತೆ ಬೆಳಗ್ಗೆ 6 ಗಂಟೆಗೆ ಹೋಗಿ ಸಂಜೆ 7 ಗಂಟೆಗೆ 8 ಗಂಟೆಗೆ ಮನೆಗೆ ಬರ್ತೀವಿ ಆವಾಗ ಮಕ್ಕಳು ಏನು ತಿನ್ಬೇಕ್ರಿ ಮಿಸ್ ಯುಟಿಲೈಸ್ ಕರೆ 1,77,00,000 ರೂಪಾಯಿ ಯೋ ಏಕ್ ಏಜೆನ್ಸಿ This video presented by Mannur Multi Speciality Hospital highly qualified and well experienced doctors team for emergency and trauma care 24/7 at Bare Hill Circle Ring Road Gulbarga Elli varige horata Ellu varige horata Dupatta tiriskondu payar kodada sarkarakke heli dikkara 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 Adu prashna sarkarakke dikkara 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 Hospital nokarre echettu kodti appana tumade dosha maduttiruva janthor agencygalige dikkara Dikkara जो गुलबर्गा डिस्ट्रिक्ट में जो समाज कल्याण माइनॉरिटी और BCM हॉस्टल में जो हमारा आउटसोर्स लोग काम करते हैं उनका अभी जो माइनॉरिटी ऑफिस में 8-9 महीने का पेमेंट बाकी है सोशल हेल्पर में 5-6 महीने का बाकी है और जो है ना BCM में 2 महीने का है और लॉकडाउन से पहले 7 महीने का बाकी है पेमेंट 2 साल हो गए तो अभी तक नहीं दिए खाली जो डुबाने का सोच रहे बाकी नहीं है वो रमेश संघा जो था पहले उसके साथ मैनेजर महेंद्र बोल के था आखिरी लोग एक पैसा बाकी नहीं है मार्च तक क्लियर है बोल के 10-10 बार बोले मीटिंग का CEO का सामने मगर हमारा नहीं हुआ और इंक्वायरी करो बोल के CEO को हम जो नया CEO आया इनको लेटर देने के बाद इंक्वायरी स्टार्ट हो गया अभी वो बाकी है बोल के मालूम हो गया पेमेंट बाकी है बोल के मालूम हो गया इस वास्ते हम जो वो पेमेंट बाकी है वो सब लोग को वो भी देना और EPF PSI ESI उनका नाम से भरना जो मिस यूटिलाइज करे 1,77,00,000 रुपए जो एक एजेंसी जो मुरारजी का जो समाज सोशल हेल्पर का मुरारजी का एजेंसी वो मिस यूटिलाइज करे वो पेमेंट हमको वापस देना और माइनॉरिटी में भी कम पेमेंट दे रहे और BCM में भी कम दे रहे और BCM में बराबर दे रहे सोशल हेल्पर माइनॉरिटी में 1,000 रुपये पगार कम आ रहा इस वास्ते हमारा पेमेंट जो कम दिया उन्होंने अब 5-6 महीने से वो कम दिया सो भी बराबर हमको देना जो गवर्नमेंट का ये है मिनिमम एज वो हिसाब से हमको पेमेंट देना वो बोल के हम आज आया जो तीनों ऑफिसर आके यहाँ मीटिंग करे तो उसका बारे में हम डिस्कस करके जो हमारा प्रॉब्लम सॉल्व हो गए तो यहाँ से जाते नहीं तो है कंटिन्यू करते हमारे ऊपर केस तो होंगे क्या तो होंगे यहाँ बैठने का हमारा सोच है जो हॉस्टल एम्प्लॉय यूनियन का मैं डिस्ट्रिक्ट प्रेसिडेंट हूँ भीम शेट्टी एम्पल पगार आगे रही ना ऐन तीन रही हाँ ना बंदी नोड़ी होराटक नम पगार हाक रही नम पगार हाकद्रे ना इष्ट दिन अली साल मट्टी एल सालद्वर बंद मन मुंह कुंदर ना ऐनमी कष्ट भाला नम्बर हाँ पर्स्थिति नम भा गंभीर आगे रही यारी हेद्री यार किमे हाकोल आगे रही ಹಂಗಾಗಿ ನಾವು ಬಂದೀವಿ ನೋಡ್ರಿ ನಮ್ಮ ಪಗಾರ ಹಾಕತಕ್ಕ ನಾವು ಎದ್ದು ಹೋಗಲ್ರಿ ಎಷ್ಟು ತಿಂಗಳು ಪಗಾರ ನಮಗೆ 9 ತಿಂಗಳು ಪಗಾರ ಹಾಕಬೇಕ್ರಿ ನೋಡ್ರಿ 9 ತಿಂಗಳು ಪಗಾರ ಹಾಕಬೇಕ್ರಿ 10ನೇ ತಿಂಗಳು ಚಾಲೂ ನಡೆದದ್ರಿ ಬರಾಬರಿ ಇಷ್ಟು ದಿನ ಹಾಕಿಲ್ರಿ ನಾವು ಮನೆಯಾಗ ಮಕ್ಕಳು ಮರಿ ಏನು ತಿನ್ಬೇಕ್ರಿ ನಾವೆಲ್ಲ ಅದನ್ನು ಕರೆಕ್ಟ್ ಆಗಿ ಹಾಕಂಗಿಲ್ಲ ರೀ ಕರೆಕ್ಟ್ ಹಾಕಲ್ರಿ ಅದ್ರಾಗ ಅದ ಮದ ಹಾಕ್ಲತ್ತಾರ್ರಿ ಎಲ್ಲ ಬಂದು ಹೋಗಿವ್ರಿ ಮತ್ತೆ ಅದೇ ಕೈನೇ ಮಾಡ್ಲತ್ತಾರ್ರಿ ಅವರು ಏನು ಹಾಕಲ್ಲ ಬರೇ ಬಜೆಟ್ ಇಲ್ಲ ಅಂತಾರ್ರಿ ಸ್ಟ್ರೈಕ್ ಮಾಡಿದ್ರೆ 1 ತಿಂಗಳ ಪಗಾರ ಹಾಕ್ತಾರ್ರಿ ಮತ್ತೆ 6 ತಿಂಗಳ ಬಿಟ್ಟು ಏನ್ ಕಾಯ್ದಂಚಿನ ನೀರ್ ಹಾಕದಂಗ್ ಮಾಡ್ತಾರ್ರಿ ಹಿಂಗಾದ್ರೆ ಏನ್ ಮಾಡ್ಬೇಕ್ರಿ ಕಾಯ್ದಂಚಿನಾಗ ನೀರ್ ಹಾಕದಂಗ್ ಮಾಡ್ತಾರ್ರಿ ಬಾಯಿಗೆ ಬೆಣ್ಣಿ ವರ್ಸದಂಗ್ ಮಾಡ್ತಾರ್ರಿ ಹಿಂಗಾದ್ರೆ ನಾವು ಹೆಂಗ್ ಬದುಕ್ಬೇಕ್ರಿ ನಮ್ಮ ಮಕ್ಕಳು ಸಾಲಿ ಪೀಸ್ ಏನೋ ಮಾತೇನು ಏನೋ ಮಾತೇನು ನಮ್ಮ ಮಕ್ಕಳಿಗೆ ಬಟ್ಟೆ ಏನೋ ಬರೀ ಏನ್ರಿ ನಮ್ಮ ಪರಿಸ್ಥಿತಿ ಬಹಳ ಗಂಭೀರ ಅದ ನೋಡ್ರಿ ಹಾಗಾಗಿ ನಮಗೆ ಬಹಳ ಕಷ್ಟ ಆಗಿದ್ರಿ ನಮ್ಮ ಪಗಾರ ಹಾಕಬೇಕ್ರಿ ನಾವು ಗಂಡ ಹೆಂಡತಿ ಒಂದೇ ಹಾಸ್ಟೆಲ್ ಒಳಗೆ ಕೆಲಸ ಮಾಡ್ತೀವ್ರಿ ಇವಾಗ ಇಬ್ರು ಒಂದೇ ಕಡೆ ಹಾಸ್ಟೆಲ್ ಒಳಗೆ ಕೆಲಸ ಮಾಡಿದ್ರೆ ಗಂಡ ಬೇರೆ ಕಡೆ ದುಡಿದು ಬಂದ್ರೆ ಮನೆ ಹೆಂಗ್ರೆ ಸಂಸಾರ ನಡೀತದ್ರಿ ಇವಾಗ ಇಬ್ರು ಒಂದೇ ಕಡೆ ಕೆಲಸ ಮಾಡೋದ್ರಿಂದ ಇಬ್ರದ್ದು ಪಗಾರ ಇಲ್ಲ ಮಕ್ಕಳಿಗೆ ಸ್ಕೂಲ್ ಫೀಸ್ ಅದು ಇದು ಗ್ಯಾಸ್ ಸಿಲಿಂಡರ್ ಕಿರಣಿ ಎಲ್ಲ ಸಾಲ ಮಾಡ್ಕೊಂಡು ತಗೊಂಡಿವ್ರಿ ಈ ದಿನ ಬಜೆಟ್ ಇಲ್ಲ ಬಜೆಟ್ ಇಲ್ಲ ಅಂದ್ರೆ ಸುಮ್ಮನೆ ಕೂತೀವಿ ಇವಾಗ 9 ತಿಂಗಳು ಐತೆ ಇನ್ನೂ ಬಜೆಟ್ ಇಲ್ಲ ಫುಡ್ ಬಜೆಟ್ ಬರ್ತದ ಹಾಸ್ಟೆಲ್ ಎಲ್ಲ ಬಜೆಟ್ ಬರ್ತದ ಬಟ್ 2 ರೂಪಾಯಿ ಬಜೆಟ್ ಬರಲ್ಲರಿ ಇವಾಗ ಹೆಂಗ್ ಮಾಡ್ಬೇಕ್ರಿ ಸರ್ ನಾವು ನಮಗೆ ನ್ಯಾಯ ಸಿಗಬೇಕಂತ ನಾವು ಹೋರಾಟ ಮಾಡಕ್ಕೆ ಬಂದಿದೀವ್ರಿ ನಾವು ನಮಗೆ ನ್ಯಾಯ ಸಿಗತ್ತನ ನಾವು ಹೋರಾಟ ನಿಲ್ಸಲ್ರಿ ಇಲ್ಲಿ ಅದ್ರ ಸಲುವಾಗಿ ನಾವು ಇಲ್ಲಿ ಬಂದಿವ್ರಿ ಇವಾಗ ನಮಗೆ ನ್ಯಾಯ ಕೊಡ್ಬೇಕ್ರಿ ಯಾರೇ ಡಿವೋರ್ಸ್ ಸರ್ ಇಲ್ಲಿ ಎಲ್ಲ ಡಿಸ್ಟ್ರಿಕ್ಟ್ ಆಫೀಸರ್ ಬಂದು ನಮಗೆ ನ್ಯಾಯ ಕೊಡ್ಬೇಕ್ರಿ ಈಗ ಫುಡ್ ಬಜೆಟ್ ಅದೆಲ್ಲ ಬರ್ತದಲ್ರಿ ಮಕ್ಕಳಿಗೆ ಹಾಸ್ಟೆಲ್ ಒಳಗೆ ಎಲ್ಲ ಬಜೆಟ್ ಬರ್ತದ್ರಿ ಡಿ ಗ್ರೂಪ್ದವ್ರಿಗೆ ಬಜೆಟ್ ಬರಲ್ರಿ ದುಡಿಯೋರಿಗೆ ಅಂತ ಪಗಾರ ಮತ್ತೆ ಬೆಳಗ್ಗೆ 6 ಗಂಟೆಗೆ ಹೋಗಿ ಸಂಜೆ 7 ಗಂಟೆಗೆ 8 ಗಂಟೆಗೆ ಮನೆಗೆ ಬರ್ತೀವ್ರಿ ಆವಾಗ ಮಕ್ಕಳು ಏನು ತಿನ್ಬೇಕ್ರಿ ಈ ಕೆಲಸ ದುಡ್ಡು ಸಿಗ್ತದಂದ್ರೆ ಹಾಸ್ಟೆಲ್ ಕೆಲಸಕ್ಕೆ ಹೋಗ್ತೀವ್ರಿ ದುಡ್ಡೇ ಕೊಡ್ಲಿಲ್ಲ ಪಗಾರೇ ಕೊಡ್ಲಿಲ್ಲ ಅಂದ್ರೆ ನಾವು ಹೆಂಗೆ ಮಾಡ್ಬೇಕ್ರಿ ಕರೆಂಟ್ ಬಿಲ್ ಹೆಂಗ್ರಿ ಇವಾಗ ನಾವು ಏನು ಮಾಡ್ಬೇಕು ಹೇಳಿದ್ರೆ ಬಜೆಟ್ ಇಲ್ಲಮ್ಮ ಬಜೆಟ್ ಇಲ್ಲಮ್ಮ ಎಷ್ಟು ದಿನ ಬಜೆಟ್ ಇರಲ್ಲ 9
ತಿಂಗಳಾಯ್ತು, ಒಂದು ವರ್ಷದ ಬಜೆಟ್ ಇಲ್ರಿ ಸರ್ಕಾರ ಬಳಿ, ರೊಕ್ಕನೇ ಇಲ್ಲ. ಎಲ್ಲ ಬಜೆಟ್ ಬರ್ತದ ಹಾಸ್ಟೆಲ್ದು, ಬಟ್ ಡಿ ಗ್ರೂಪ್ದವ್ರದೇ ಬಜೆಟ್ ಬರಲ್ರಿ. ನಮಗೆ ನ್ಯಾಯ ಕೊಡತ್ತ, ನಾವು ಹೋರಾಟ ನಿಲ್ಸಲ್ರಿ, ನಾವು ಇಲ್ಲೇ ಕೂತ್ಕೋತೀವಿ ರೀ. ಇದ್ರ ಬಗ್ಗೆ ಯಾರಿಗೆ ಹೇಳಿದ್ರು? ನಾವು ಡಿಸ್ಟ್ರಿಕ್ಟ್ ಆಫೀಸರ್ ಒಂದು ತಿಂಗಳ ಆಚೆ ಡಿಸ್ಟ್ರಿಕ್ಟ್ ಆಫೀಸರ್ ಹತ್ರ ಮಾತಾಡಿದ್ದೀವಿ ರೀ. ಒಂದು ತಿಂಗಳದ ಅಷ್ಟೇ ಸ್ಯಾಲ್ರಿ ಮಾಡಿದಾರೆ ರೀ. ಇವಾಗ 9 ತಿಂಗಳು ಸ್ಯಾಲ್ರಿ, 10 ತಿಂಗಳಿತ್ತು, 1 ತಿಂಗಳು ಮಾಡ್ಯಾರಿ. ಇವಾಗ 9 ತಿಂಗಳು ಸ್ಯಾಲ್ರಿ ಇಲ್ಲರಿ. ಇವಾಗ ಹೆಂಗೆ ಮಾಡ್ಬೇಕ್ರಿ? ಹಬ್ಬ ಹುಣ್ಣಿಮೆ, ಮಕ್ಕಳು ಸ್ಕೂಲ್ ಫೀಸು, ದವಾಖಾನೆ, ಹಾಸ್ಪಿಟಲ್, ಇದು ಬೇರೆ ಕ್ಲೈಮೇಟ್ ಸರಿ ಇಲ್ಲರಿ. ಮಕ್ಕಳಿಗೆ ಒಬ್ಬರಿಗೆಲ್ಲ ಒಬ್ಬರಿಗೆ ಆರಾಮಿಲ್ಲ. ಹೆಂಗೆ ಮಾಡ್ಬೇಕ್ರಿ? ಪ್ರಭಾವತಿ ರೀ.